ನಂದು ಈ ಡೇ ಬರೋದು ಸರಿ ಒಂದು ಪೀಸ್ ಅದು ತಕೊಂಡು ಸ್ನಾನ ಮಾಡಿ ತುಂಬಿಸಿರ್ಗ ಬರಬಾರ್ದು, ಅದೊಂದು ಕ್ರಮ ಉಂಟಿಲ್ಲ. ಮತ್ತೆ ಎಲ್ಲಡಿಕೆ ತಿಂದು ಮುಟ್ಟಬಾರ್ದು ನೋಡಿ ಮುಖಕ್ಕೆ. ಫ್ರೆಂಡ್ಸ್, ಇವತ್ತು ನಾನು ಸುಬ್ರಹ್ಮಣ್ಯದ ಗುತ್ತಿಗಾರು ಅಂತ ಹೇಳುವಂಥ ಒಂದು ಸ್ಥಳದಲ್ಲಿದ್ದೇನೆ. ಇವ ನನ್ನ ದೋಸ್ತಿ ಅನಿಲ್ ಅಂತ, ಹಾಗೆ ಇದು ಇವರ ತಂದೆ ಪೂವಪ್ಪ ಅಂತ ಹೇಳಿಕೊಂಡು. ಇವರು ಸಾಧಾರಣವಾಗಿ ಒಂದು 30 ವರ್ಷದಿಂದ ಈ ಜೇನಿನ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾನು ಗುಡ್ಡೆಯಿಂದ ಜೇನಿನ ಕೂಟವನ್ನು ಪೆಟ್ಟಿಗೆಯಲ್ಲಿ ಸಂಗ್ರಹಿಸಿ ತಗೊಂಡು ಬರೋದನ್ನು ಇವತ್ತು ನಿಮಗೆ ತೋರಿಸ್ತಾ ಇದ್ದೇನೆ. ಇನ್ನು ಅದರ ಬಗ್ಗೆ ನಾವು ಒಂದು ಸಣ್ಣ ಮಾಹಿತಿಯನ್ನು ನೋಡುವ. ಜೇನು ಅಂತ ಹೇಳಿದ್ರುಂಟಲ್ಲ, ಅದು ಅತಿ ಸೂಕ್ಷ್ಮವಾದಂತಹ ಜೀವಿ. ಈ ಜೇನನ್ನು ಪೆಟ್ಟಿಗೆಯೊಳಗೆ ಕೂತೊಳಿಸ್ಲಿಕ್ಕೆ ಉಂಟು. ಹಾಗೆ ಪೆಟ್ಟಿಗೆಯೊಳಗೆ ಕೂತೊಳಿಸುವ ಮೊದಲು ಈ ಪೆಟ್ಟಿಗೆನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ಬೇಕು. ಯಾಕೆಂತ ಹೇಳಿದರೆ ಚೆನ್ನಾಗಿ ಕ್ಲೀನ್ ಇದ್ದರೆ ಮಾತ್ರ ಅದು ಅದರೊಳಗೆ ವಾಸ ನಿಲ್ತದೆ. ನೋಡಿ, ಅವರಿಗೆ ಇಲ್ಲಿ ಪೆಟ್ಟಿಗೆಯನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಇದು ಕ್ಲೀನ್ ಮಾಡಿ ಇದೀಗ ಅವರು ಉಜ್ಜುತ್ತಾ ಇರುವಂಥದ್ದು ಜೇನು. ಯಾಕೆಂತ ಹೇಳಿದರೆ ಜೇನು ಪೆಟ್ಟಿಗೆಯೊಳಗೆ ಹುಳಗಳನ್ನು ಕೂತೊಳಿಸುವಾಗ ಅದಕ್ಕೆ ಜೇನಿನ ಸ್ಮೆಲ್ ಬಂದರೆ ಬೇಗ ಕೂತ್ಕೊಳ್ತದೆ. ಅದಕ್ಕೆ ಬೇಕಾಗಿ ಹೀಗೆ ಜೇನನ್ನು ಸ್ವಲ್ಪ ಸವರಿಕೊಳ್ತಾ ಇದ್ದಾರೆ. ಜೇನಿನ ಪೆಟ್ಟಿಗೆ ನೋಡಿ, ಇದು ಸ್ವಲ್ಪ ಹಳೆ ಪೆಟ್ಟಿಗೆ. ಹೊಸ ಪೆಟ್ಟಿಗೆ ಅಂತ ಹೇಳಿದರೆ ಈಗ ಒಂದು 2000 ಹತ್ತಿರ 2000 ರೂಪಾಯಿ ಅಷ್ಟು ಬರ್ತದೆ. ಈ ಪೆಟ್ಟಿಗೆ ನೋಡಿ, ಇದು ಈ ಪೆಟ್ಟಿ ಮೇಲಿನ ಪೀಸ್ ಉಂಟಲ್ಲ, ಇದು ಸೂಪರ್ ಅಂತ ಹೇಳೋದು. ಇದು ಜೇನು ತೆಗೆಯುವಾಗ ಈ ಸೂಪರ್ನಲ್ಲಿರುವಂಥ ಜೇನನ್ನು ಮಾತ್ರ ತೆಗಿಬೇಕಂತೆ. ಈ ಕೆಳಗಿನ ಪೆಟ್ಟಿಗೆಯಲ್ಲಿ ಜೇನು ಮಾಡ್ತದಲ್ಲ, ಆ ಜೇನನ್ನು ತೆಗಿಬಾರ್ದು. ಯಾಕೆಂತ ಹೇಳಿದ್ರೆ ಈ ಜೇನು ಮಾಡುವ ಉದ್ದೇಶ ಅಂತ ಹೇಳಿದರೆ ಆ ಜೇನಿನ ಹುಳುಗಳಿಗೆ ಮಳೆಗಾಲದಲ್ಲೆಲ್ಲ ಜೇನನ್ನು ಮಾಡಲಿಕ್ಕೆ ಅಂದರೆ ಹೊರಗೆ ಹೋಗಿ ತರಲಿಕ್ಕೆ ಆಗೋದಿಲ್ಲ. ಆ ಟೈಮಲ್ಲಿ ತಿನ್ನಲಿಕ್ಕೆ ಆಹಾರಕ್ಕೆ ಬೇಕಾಗಿ ಈ ಕೆಳಗಿನ ಫ್ರೇಮಲ್ಲಿ ಮತ್ತು ಎಲ್ಲ ಕಡೆ ಕೂಡ ಜೇನನ್ನು ಶೇಖರಿಸಿರ್ತದೆ. ನಾವೀಗ ಜೇನು ತೆಗೆಯುವಾಗ ಮೇಲಿನ ಸೂಪರ್ನಲ್ಲಿ ಇರ್ತದಲ್ಲ, ಆ ಜೇನನ್ನು ಮಾತ್ರ ತೆಗಿಬೇಕಂತೆ. ಈಗ ನಾವು ಜೇನುಕೂಟವನ್ನು ಹಿಡಿಲಿಕ್ಕೆ ಈ ಪೆಟ್ಟಿಗೆಯೊಳಗೆ ಹಾಕಲಿಕ್ಕೆ ಹೋಗ್ತಾ ಇದ್ದೇವೆ. ಈಗ ಜೇನುಕೂಟವನ್ನು ಹಿಡಿಲಿಕ್ಕೆ ಮೊದಲಿಗೆ ನಾವು ಒಂದು ಪೆಟ್ಟಿಗೆ, ನಾನೀಗ ಹೇಳಿದೆ, ಆ ಪೆಟ್ಟಿಗೆಯನ್ನು ತಗೊಳ್ತೇವೆ. ಮತ್ತು ಒಂದು ಶುಭ್ರವಾದಂತಹ ಬಟ್ಟೆ. ಇದು ಯಾಕೆಂತ ಹೇಳಿದರೆ ಜೇನ ಹುಳಗಳನ್ನು ಪೆಟ್ಟಿಗೆಯೊಳಗೆ ಇಟ್ಟು ಒಮ್ಮೆ ಮುಚ್ಚಲಿಕ್ಕೆ ಬೇಕಾಗಿ. ಹಾಗೆ ಇದು ಬಾಳೆ ಹಗ್ಗ ಎಂತಕ್ಕಂತ ಹೇಳಿದರೆ ಈ ಜೇನಿನ ಪೋಳೆ ಅಂತ ಹೇಳ್ತೇವಲ್ಲ, ಅದನ್ನು ಕಟ್ಟಲಿಕ್ಕೆ ಬೇಕಾಗಿ, ಇದರಲ್ಲಿರುವ ಫ್ರೇಮಿಗೆ ಕಟ್ಟಲಿಕ್ಕೆ ಇರುವಂಥದ್ದು. ಹಾಗೆ ಒಂದು ಚೂರಿ, ಇದು ಜೇನಿನ ಪೋಳೆಯನ್ನು ಕಟ್ ಮಾಡಲಿಕ್ಕಿರೋದು. ಮತ್ತು ಕತ್ತಿ ತಗೊಂಡಿದ್ದೇವೆ. ಕತ್ತಿ ಅಲ್ಲಿ ಕಾಂಪೌಂಡ್ ನಡಿಯಲ್ಲಿ ಆ ಹುತ್ತದಲ್ಲಿ ಎಲ್ಲಾದರೂ ಜೇನು ಹುಳಗಳಿದ್ದರೆ ಅದರ ಸುತ್ತಮುತ್ತಲಿರುವಂಥ ಬಲ್ಲೆಗಳನ್ನು ಏನಾದರೂ ಇದ್ದರೆ ಕ್ಲೀನ್ ಮಾಡಲಿಕ್ಕೆ. ಮತ್ತು ಅಗತ್ಯ ಬಿದ್ದರೆ ಜೇನು. ಹಾಗೆ ಒಂದು ಬೆಂಕಿ ಬೆಟ್ಟಿಗೆ ಮತ್ತು ಸ್ವಲ್ಪ ಹೊಗೆ ಹಾಕಲಿಕ್ಕೆ. ಇದು ಯಾವತ್ತೂ ಹಾಕಬೇಕು ಅಂತಲ್ಲ, ಬೇಕಾಗಿ ಬಂದರೆ ಮಾತ್ರ. ಅದು ಯಾಕೆಂತ ಹೇಳಿದರೆ ಜೇನು ಹುಳಗಳನ್ನು ಸ್ವಲ್ಪ ಚದುರಿಸಲಿಕ್ಕೆ ಬೇಕಾಗಿ ಮಾತ್ರ ಇದನ್ನು ತಗೊಳ್ಳುವಂಥದ್ದು. ಇದನ್ನು ಹಾಕಲೇಬೇಕು ಅಂತೇನಿಲ್ಲ. ನೋಡಿ, ಈಗ ಈ ಪೆಟ್ಟಿಗೆಯನ್ನು ಒಂದು ಹಗ್ಗದಿಂದ ಕಟ್ಟಿಕೊಳ್ತಾ ಇದ್ದಾರೆ. ಇದು ಹಗ್ಗ ಕಟ್ಟುವ ಉದ್ದೇಶ ಅಂತ ಹೇಳಿದರೆ ಇದು ಗುಡ್ಡೆಯಿಂದ ಜೇನು ಹುಳಗಳನ್ನು ಈ ಪೆಟ್ಟಿಗೆಗೆ ಹಾಕಿ ತಕೊಂಡು ಬರುವಾಗ ಈ ಪೆಟ್ಟಿಗೆಗಳು ಚದುರಬಾರ್ದಲ್ಲ, ಅದಕ್ಕೋಸ್ಕರ. ನೋಡಿ, ಜೇನಿನ ಪೆಟ್ಟಿಗೆಯನ್ನು ತಲೆಯಲ್ಲಿ ಹೊತ್ತುಕೊಂಡು ಹೋಗುವಂಥದ್ದು. ನಾವಿನ್ನು ಗುಡ್ಡೆಗೆ ಹೋಗುವ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಸುತ್ತಮುತ್ತ ಫುಲ್ಲು ರಬ್ಬರ್ ಗುಡ್ಡೆ ಇದೆ. ಇಲ್ಲಿ ರಬ್ಬರ್ ಗುಡ್ಡೆಯಿಂದ ಈ ಜೇನು ಹುಳಗಳೆಲ್ಲ ಈ ರಬ್ಬರ್ ಗುಡ್ಡೆಯಿಂದ ರಬ್ಬರಿನಲ್ಲಿರುವಂಥ ಹೂವಿನಿಂದ ಜೇನನ್ನು ಸಂಗ್ರಹಿಸ್ತದೆ. ಹಾಗೆ ನೀವು ಮಡಿಕೇರಿ ಸೈಡಲ್ಲೆಲ್ಲ ಹೋದರೆ ಅಲ್ಲಿಯ ಜೇನಿನ ಕಲರ್ ಸ್ವಲ್ಪ ಸಕ್ಕರೆ ರೀತಿಯಲ್ಲಿರ್ತದೆ. ಯಾಕೆಂತ ಹೇಳಿದರೆ ಅಲ್ಲಿ ಕಾಫಿ ಎಸ್ಟೇಟ್ಗಳು ಜಾಸ್ತಿ ಇದೆ. ಅಲ್ಲಿ ಕಾಫಿ ಹೂವಿನಿಂದ ಈ ಜೇನು ಹುಳಗಳು ಜೇನನ್ನು ಸಂಗ್ರಹಿಸ್ತದೆ. ಇಲ್ಲೆಲ್ಲ ರಬ್ಬರಿನಿಂದ ಸಂಗ್ರಹಿಸೋ ಕಾರಣ ಆ ಜೇನಿನ ಕಲರ್ ಇದೆ ಅಲ್ಲ, ಅದು ಸ್ವಲ್ಪ ಡಾರ್ಕ್ ಆಗಿರ್ತದೆ. ನೋಡಿ ಫ್ರೆಂಡ್ಸ್, ನಾವೀಗ ಈ ಜೇನಿನ ಕೂಟ ಇರುವಂತಹ ಸ್ಥಳಕ್ಕೆ ಎತ್ತಿದ್ದೇವೆ. ನೋಡಿ, ಇಲ್ಲಿ ಈ ಕಲ್ಲಿನ ಎಡೆಯಲ್ಲಿ ಆ ಜೇನಿನ ಕೂಟ ಇದೆ. ಇನ್ನೀಗ ಇಲ್ಲಿ ಸ್ವಲ್ಪ ಬಲ್ಲೆಯನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಲ್ಲಿ ಈಗ ಜೇನಿನ ಕೂಟ ಹೇಗಿದೆ ಅಂತೇಳಿ ನೋಡುವ. ನೋಡಿ, ಈ ಬಲ್ಲೆಯನ್ನೆಲ್ಲ ತೆಗೆದುಕೊಂಡ್ರೆ ನಮಗೆ ಈ ಜೇನಿನ ಕೂಟವನ್ನು ಕಲ್ಲಿನ ಎಡೆಯಿಂದ ತೆಗಿಲಿಕ್ಕೆ ಕೂಡ ಸುಲಭ ಆಗ್ತದೆ. ಹಾಗೆ ಬಲ್ಲೆಯನ್ನು ಕಡಿಯುವಾಗ ಸಹ ಜಾಗ್ರತೆಯಾಗಿ ಕಡಿಬೇಕು. ಜೇನು ಹುಳಗಳಿಗೆ ಯಾವುದೇ ಡಿಸ್ಟರ್ಬೆನ್ಸ್ ಆಗಬಾರ್ದು. ಆ ರೀತಿಯಲ್ಲಿ ತೆಗೆದುಕೊಳ್ಬೇಕು. ಈ ಪೆಟ್ಟಿಗೆಯನ್ನು ಕೂಡ ಸರಿಯಾಗಿ ರೆಡಿ ಮಾಡಿಕೊಳ್ಬೇಕು. ಯಾಕೆಂತ ಹೇಳಿದರೆ ಈ ಜೇನು ಕೂಟದಲ್ಲಿ ರಾಣಿ ಹುಳ ಅಂತ ಒಂದಿರ್ತದೆ. ಆ ರಾಣಿ ಹುಳವನ್ನು ಈ ಪೆಟ್ಟಿಗೆಯೊಳಗೆ ಹಾಕುವಾಗ ಈ ಪೆಟ್ಟಿಗೆ ಒಳಗಿಂದ ರಾಣಿ ಹುಳ ಹೊರಗೆ ಹೋಗಬಾರ್ದು. ಆ ರೀತಿಯಾಗಿ ಪೆಟ್ಟಿಗೆಯನ್ನು ಸರಿಯಾಗಿ ರೆಡಿ ಮಾಡಿ ಇಟ್ಕೊಳ್ಬೇಕು.
ನೋಡಿ ಇದೀಗ ಈ ಜೇನಿನ ಪೆಟ್ಟಿಗೆಯ ಗೇಟ್, ಯಾಕೆಂತ ಹೇಳಿದ್ರೆ ಈ ಕೂಟವನ್ನು ಈ ಪೆಟ್ಟಿಗೆ ಒಳಗೆ ಹಾಕ್ತಾರಲ್ಲ, ಆಗ ರಾಣಿ ಹುಳ ಹೊರಗೆ ಹೋಗದಾಗೆ ಈ ಗೇಟನ್ನು ಸೆಟ್ ಮಾಡಿದ್ದಾರೆ. ಅದು ಆ ಗೇಟ್ ಆಡದ ರೀತಿಯಲ್ಲಿ ಗಟ್ಟಿಯಾಗಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಜೇನಿನ ಕೂಟವನ್ನು ತೆಗಿಲಿಕ್ಕೆ ಬರುವಾಗ ಉಂಟಲ್ಲ, ನಾವು ಕೂಡ ಪೆಟ್ಟಿಗೆ ಮಾತ್ರ ಅಲ್ಲ, ನಾವು ಕೂಡ ಶುಭ್ರವಾಗಿ ಶುಚಿಯಾಗಿ ಬರಬೇಕು. ಯಾಕೆಂತ ಹೇಳಿದರೆ ಯಾವುದೇ ರೀತಿಯ ವಾಸನೆ ಬರಬಾರ್ದು. ಅವು ಜೇನು ಹುಳ ಅಂತ ಹೇಳಿದರೆ ಆಗಲೇ ನಾನು ಹೇಳಿದೆ ತುಂಬ ಸೂಕ್ಷ್ಮವಾದಂತಹ ಜೀವಿ ಅಂತೇಳಿ. ಹಾಗೆ ನಾವು ಕೂಡ ವಾಸನೆ ಬಂದರೆ ಅವುಗಳಿಗೆ ಕೂಡ ಇರಿಟೇಷನ್ ಆದ ರೀತಿಯಲ್ಲಿ ಆಗ್ತದೆ. ನೋಡಿ ಈಗ ಕಲ್ಲನ್ನೆಲ್ಲ ತೆಗಿತಾ ಇದ್ದಾರೆ ಇವರು. ನೋಡಿ ಯಾವುದೇ ರೀತಿಯಲ್ಲಿ ಆ ಜೇನು ಹುಳಗಳಿಗೆ ಡಿಸ್ಟರ್ಬೆನ್ಸ್ ಆಗದ ರೀತಿಯಲ್ಲಿ ನಾಜೂಕಾಗಿ ತೆಗಿತಾ ಇದ್ದಾರೆ. ನೋಡಿ ಇಲ್ಲಿ ಇನ್ನೊಂದು ಕಡೆಯಲ್ಲಿ ಈ ಹೊಗೆ ಹಾಕ್ಲಿಕ್ಕೆ ಇರುವಂಥ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಹಾಗೆ ಒಂದು ಹಾಳೆಯನ್ನು ಕೂಡ ತಗೊಂಡಿದ್ದಾರೆ. ಇದು ಯಾಕೆಂತ ಹೇಳಿದರೆ ಈ ಜೇನಿನ ಪೋಳೆ ಉಂಟಲ್ಲ ಅದನ್ನು ಹಾಕ್ಲಿಕ್ಕೆ ಇರುವಂಥದ್ದು. ಹಾಗೆ ಹಗ್ಗ ಕೂಡ ಆ ಪೋಳೆಯನ್ನು ಈ ಫ್ರೇಮಿಗೆ ಕಟ್ಟಲಿಕ್ಕೆ ಇರುವಂಥದ್ದು. ನೋಡಿ ಈ ಮಾಟೆ ಒಳಗೆ ನಿಮಗೆ ಜೇನಿನ ಹುಳಗಳು ಮತ್ತು ಜೇನಿನ ಪೋಳೆಯನ್ನು ನಿಮಗೆ ಕಾಣ್ಬೋದು. ಜೇನನ್ನು ತೆಗಿತಾ ಇದ್ದಾರೆ ನೋಡಿ, ಭಾರಿ ನಾಜೂಕಾಗಿ ತೆಗಿತಾ ಇದ್ದಾರೆ. ಕೈಯಲ್ಲಿ ಅದನ್ನು ತೆಗಿಲಿಕ್ಕೆ ಬರಲಿಲ್ಲ, ಹಾಗೆ ಸ್ವಲ್ಪ ಚೂರಿಯ ಸಹಾಯದಿಂದ ಅದನ್ನು ತೆಗೆಯೋದು. ಸ್ವಲ್ಪ ಗಟ್ಟಿಯಾಗಿಯೇ ಇದೆ. ನೋಡಿ ಈ ಪೋಳೆಯನ್ನು ತೆಗೆಯುವಾಗ ಕೂಡ ಸ್ವಲ್ಪ ಜಾಗ್ರತೆಯಾಗಿ ತೆಗಿಬೇಕು. ಹುಳಗಳಿಗೆ ಯಾವುದೇ ರೀತಿಯಲ್ಲಿ ಏಟಾಗಬಾರ್ದು. ಏಟಾದರೆ ಬಂದು ಎಲ್ಲ ಹುಳಗಳು ಕುಟ್ಟಲಿಕ್ಕೆ ಶುರು ಮಾಡ್ತದೆ. ನೋಡಿ ಅವರೆಷ್ಟು ಜಾಗ್ರತೆಯಾಗಿ ತೆಗಿತಾ ಇದ್ದಾರೆ ಅಂತ. ಇದು ಮೊಟ್ಟೆಯಾ? ನೋಡಿ ಈ ಜೇನನ್ನು ತೆಗೆಯುವಾಗ ಹೆಚ್ಚೇನು ಮಾತಾಡಬಾರ್ದು, ಮೌನವಾಗಿರಬೇಕು. ನಾವು 4-5 ಜನ ಇದ್ದೇವೆ ಅಂತ ಹೇಳಿಕೊಂಡು ಜೋರಾಗಿ ಮಾತಾಡೋದು, ಬೊಬ್ಬೆ ಹಿಡಿಯೋದನ್ನಾಗಿ ಏನು ಮಾಡಬಾರ್ದು. ನೋಡಿ ಜೇನು ಹುಳಗಳೆಲ್ಲ ಈಗ ಒಳಗಡೆ ಹೋಗಿ ಕೂತ್ಕೊಂಡಿದೆ. ಆ ಪೋಳೆಗಳನ್ನೆಲ್ಲ ನಾವು ತೆಗೆದಾಗಿದೆ. ಇನ್ನೀಗ ಈ ಪೋಳೆಗಳನ್ನು ಪೆಟ್ಟಿಗೆಯ ಫ್ರೇಮಿಗೆ ಸೆಟ್ ಮಾಡಿ ಇನ್ನು ಈ ಹುಳಗಳನ್ನು ತೆಗೆದು ಪೆಟ್ಟಿಗೆಯಲ್ಲಿ ಹಾಕುವಂಥದ್ದು. ನೋಡಿ ಈಗ ತೆಗೆದಿರುವಂತಹ ಪ್ರತಿಯೊಂದು ಪೋಳೆಯನ್ನು ಕೂಡ ಅವರ ಆ ಫ್ರೇಮಿಗೆ ಆ ಹಗ್ಗದ ಸಹಾಯದಿಂದ ಅದನ್ನು ಕಟ್ತಾ ಇದ್ದಾರೆ. ನೋಡಿ ಜೇನು ಏನು ಮಾಡ್ತದೆ ಅಂತ ಹೇಳಿದರೆ ಅದನ್ನು ಕ್ಲೀನ್ ಮಾಡ್ತದೆ, ಕಟ್ ಮಾಡಿ ನೆಕ್ಸ್ಟ್ ಫ್ಯೂಚರ್ ಡೇಸಲ್ಲಿ ಅದು ಜೇನು ಮಾಡ್ತಾ ಕಟ್ ಮಾಡಿ ಅದು ಈ ಏನು ಬಲ್ಲಿ ಉಂಟಲ್ಲ ಅದನ್ನು ಕ್ಲೀನ್ ಮಾಡ್ತದೆ. ಅದು ನಾವು ಬೇರೆ ಪ್ಲಾಸ್ಟಿಕ್ ಎಲ್ಲ ಹಾಕಿದರೆ ಅದು ಅಷ್ಟು ಎಫೆಕ್ಟಿವ್ ಅಲ್ಲ ಅಂತ. ಈ ಏರಿಯಲ್ಲಿ ಉಂಟಲ್ಲ ಇದು ಎಲ್ಲೋ, ಇದು ಎಗ್ ಇರುವಂಥದ್ದು. ಇದು ಎಲ್ಲೋವಿನ ನೆಕ್ಸ್ಟ್ ಸ್ಟೇಜ್ ಏನಂತ ಹೇಳಿದರೆ ಹನಿ ಆಗುವಂಥದ್ದು. ಇದು ಇವಾಗ ಫಸ್ಟ್ ಸ್ಟೇಜ್. ಇವಾಗ ಏನು ಹೂವಿನಿಂದ ಮಕರಂದ ತಂದು ಫಸ್ಟ್ ಸ್ಟೇಜಲ್ಲಿ ಮಾಡುವಂಥದ್ದು ಎಲ್ಲೋ. ನೆಕ್ಸ್ಟ್ ಅದು ಎಲ್ಲೋ ರೀತಿಯಲ್ಲಿ ಇರ್ತದೆ. ನೆಕ್ಸ್ಟ್ ಅದು ಹನಿಯಾಗಿ ಕನ್ವರ್ಟ್ ಮಾಡ್ತದೆ. ಇದೆಲ್ಲ ಎಗ್ ಇರುವಂಥದ್ದು. ಇದು ಇನ್ನೂ ಚಿಕ್ಕದಿದೆ. ಇನ್ನು ಅದು ನೆಕ್ಸ್ಟ್ಗೆ ಓಪನ್ ಆಗಿ ಅದು ಹುಳಾಗಿ ಹೊರಗೆ ಬರ್ತದೆ. ನೋಡಿ ಈ ಪೋಳೆಯಲ್ಲಿ ನಿಮಗೆ ಈಗ ಜಸ್ಟ್ ಮೊಟ್ಟೆ ಓಪನ್ ಆದದಷ್ಟೇ ಕೆಲವು ಹುಳಗಳನ್ನು ಕಾಣ್ಬೋದು. ನೋಡಿ ಚಿಕ್ಕ ಮರಿಗಳಿವು, ಇನ್ನೂ ಕೂಡ ದೊಡ್ಡ ಆಗಬೇಕಷ್ಟೇ. ಇನ್ನು ಕೆಲವು ಕೂಡ ಒಡಿಲಿಕ್ಕೆ ಕೂಡ ಬಾಕಿ ಉಂಟು. ನೋಡಿ ಇನ್ನೀಗ ಇದನ್ನು ಫ್ರೇಮನ್ನು ಈ ಬಾಕ್ಸಿನೊಳಗೆ ಇಡ್ತಾ ಇದ್ದಾರೆ. ಸರಿ, ಈ ತಿಂಗಳಲ್ಲಿ ಮಾತ್ರ ಸೆಟ್, ಫೆಬ್ರವರಿಯಲ್ಲಿ ಮುಗಿಬೇಕು, ಮಾರ್ಚಲ್ಲೇ ಆಗೋದಿಲ್ಲ. ತುಪ್ಪ ಆದ ನಂತರ ಭಾರಿ ಕಷ್ಟ. ಪೆಟ್ಟಿಗೆ ಹೋಗಬಾರ್ದು. ಪೆಟ್ಟಿಗೆ ಜೇನು ಹೋದರೆ ಭಾರಿ ಕಷ್ಟ ನಮಗೆ ತುಂಬಿಸಲಿಕ್ಕೆ. ಈ ತಿಂಗಳಲ್ಲಿ ಮಾತ್ರ, ಜನವರಿ ಫೆಬ್ರವರಿ ಅಷ್ಟೇ. ಅದು ಅಕೌಂಟ್ ಸ್ನಾನ ಮಾಡಿ ತುಂಬಿಸಲಿಕ್ಕೆ ಬರಬಾರ್ದು. ಅದೊಂದು ಕ್ರಮ ಉಂಟಿಲ್ಲ. ಮತ್ತೆ ಎಲಡಿಕೆದಿಂದ ಮುಟ್ಟಬಾರ್ದು, ಹಲಸಿನಕಾಯಿ ಮುಟ್ಟಬಾರ್ದು. ಅದು ಮತ್ತೆ ಕೆಲವು ಪೆಟ್ಟಿಗೆ ಎಲ್ಲ ಮುಟ್ಟಬಾರ್ದು, ಕೆಲವು ಸೂತಕದವರು ಮುಟ್ಟಬಾರ್ದು. ಎಲ್ಲ ಕ್ರಮ ಉಂಟು ಅದಕ್ಕೆ. ನಾವು ಯಾಕೆ ಹೀಗೆ ಕಟ್ತೇವೆ ಅಂತ ಹೇಳಿದರೆ
ನಾವೀಗ ಅಲ್ಲಿಂದ ಜೇನನ್ನು ಇಲ್ಲಿಗೆ ಪೆಟ್ಟಿಗೆ ಕೂರಿಸಲಿಕ್ಕಿದ್ದೇವೆ. ಕೂರಿಸುವಾಗ ಅದಕ್ಕೆ ಇಲ್ಲಿ ಬಂದು ಕೆಲಸ ಮಾಡಲಿಕ್ಕೆ ಸುಲಭ ಆಗಬೇಕು. ಒಂದು ರೀಸನ್ ಅದು. ಯಾಕೆ ಅಂತ ಹೇಳಿದರೆ ಇಲ್ಲಿ ಏನೂ ಇಲ್ಲ ಅಂತ ಹೇಳಿದರೆ ಅದು ಫಸ್ಟಿಂದ ಎದ್ದು ಹೋಗೋ ಚಾನ್ಸಸ್ ತುಂಬ ಇರ್ತದೆ. ಸಮ್ಟೈಮ್ ಅಲ್ಲಿ ಈ ಥರ ಏರಿ ನಮಗೆ ಅಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದರೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದ್ದರೆ ನಾವು ರೆಡಿಮೇಡ್ ಏರಿ ನಮಗೆ ಮಾರ್ಕೆಟಲ್ಲಿ ಸಿಗ್ತದೆ. ಈಗ ನಾವು ಜೇನು ಸಹಕಾರ ಸಂಘದಲ್ಲಿ ಎಲ್ಲ ನಮಗೆ ರೆಡಿಮೇಡ್ ಏರಿ ಸಿಗ್ತದೆ. ಅದನ್ನು ನಾವು ತಂದು ಇದಕ್ಕೆ ಕಟ್ಟಬಹುದು. ಆದರೆ ಇದರಷ್ಟು ಅದು ಎಫೆಕ್ಟಿವ್ ಅಲ್ಲ. ಯಾಕೆ ಅಂತ ಹೇಳಿದರೆ ಅದು ಇದು ಎಷ್ಟಿದ್ರೂ ನ್ಯಾಚುರಲ್ ಆಗಿರ್ತದೆ. ಸೊ ಹಾಗೆ ಮಿಷಿನಲ್ಲಿ ರನ್ ಮಾಡಿ ತೆಗೆಯೋದು. ಸರಿ ಸರಿ ಸರಿ. ಮಿಷನಲ್ಲಿ ತಿರುಗಿಸುವಾಗ ಎಷ್ಟು ಜೇನುಂಟು ಅಷ್ಟೇ ಹೋಗ್ತದೆ. ಪೋಲೆ ಹಾಗೆ ಮತ್ತೆ ಪೋಲೆ ಫಿಲ್ಮ್ ಇದು ಹಾಗಿರ್ತದೆ. ಈಗ ಮಿಷನ್ ಹಾಕುವಾಗ ಇಲ್ಲಿ ಜೇನು ಉಂಟು ಅಂತಾದ್ರೆ ಇಲ್ಲಿ ಮೇಲೆ ಇರೋದು ಎಲ್ಲಿ ಬರ್ತದೆ ಹೀಗೆ ಖಾಲಿ ಆಗ್ತದೆ. ಸರಿ ಸರಿ. ಹಾಗೇನು ಬಂದು ಇದಕ್ಕೆ ಫಿಲ್ ಮಾಡ್ತಾ ಬರ್ತದೆ. ಹಾಗೆ ಅದ್ರ ಮೇಲೆ ಒಂದು ವೈಟ್ ಇದು ಹೀಗೆ ಕಟ್ತದೆ. ಅದನ್ನು ಚೂರಿಯಲ್ಲಿ ಹೀಗೆ ತೆಗಿತಾ ಬಂದರೆ ಆಯಿತು. ಒಳ್ಳೆ ಚೂರಿ ಆಗಬೇಕು. ಅದನ್ನು ಓಪನ್ ಮಾಡ್ಬೇಕು, ಇಲ್ಲಾಂದ್ರೆ ಹನಿ ಹೊರಗೆ ಬರೋದಿಲ್ಲ. ಈಗ ಬಂದ್ ಮಾಡಿರ್ತದೆ. ಈಗ ಎಗ್ಗನ್ನು ಈಗ ಬಂದ್ ಅದರಲ್ಲಿ ಹೀಗೆ ಮಾಡಿದಾಗ ಮೇಲಿನ ಲೇಯರ್ ಮಾತ್ರ ಹೋಗಿ ಆಮೇಲೆ ನಾವು ಮಿಷಿನಿಗೆ ಹಾಕಿ ತೆಗ್ದ ಅಗೇನ್ ಅದು ಜೇನು ಕಟ್ಟಿದ ಮೇಲೆ ಆ ಲೇಯರ್ ಅನ್ನು ಫಿಲ್ ಮಾಡಿ ಇರ್ತದೆ. ಈಗ ಗುಡ್ಡೆಯಲ್ಲಿ ಆದರೆ ಒಂದು ವಾರದಲ್ಲಿ ಜೇನು ಆಗ್ತದೆ. ಕಟ್ಟಿ ಒಂದು 10 ದಿವಸದಲ್ಲಿ ಜೇನಿ ಸ್ಟಾರ್ಟಿಂಗ್ ಇದರಲ್ಲಿ ಫುಲ್ ಆಗ್ತಾ ಉಂಟು. ಸಾಮಾನ್ಯ ಬೇಸಿಗೆ ತಿಂಗಳಾಗುವಾಗ ಮಳೆ ಬರುವ ಟೈಮಲ್ಲಿ ಫುಲ್ಲು ಜೇನು ಆಗ್ತದೆ. ಮತ್ತೆ ಕುಡಿಲಿಕ್ಕೆ ಶುರು ಮಾಡ್ತದೆ ಮಳೆ ಜಾಸ್ತಿ ಆಗುವಾಗ. ಮಳೆಗಾಲದಲ್ಲಿ ಜೇನು ತೆಗಿಲಿಕ್ಕಿಲ್ಲ ಅಲ್ಲ. ನಾವು ಮತ್ತೆ ಮಳೆಗಾಲದಲ್ಲಿ ಸಕ್ಕರೆ ಇಟ್ಟು ಸಾಕೋದು. ಜೇನು ಕೊಡ್ತೇನೆ ಸಕ್ಕರೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಒಂದು ಸಕ್ಕರೆ ನೀರನ್ನು ಮಾಡಿ ಇಟ್ಟಿರ್ತಾರೆ. ಇಂಟೆನ್ಷನ್ ಯಾಕೆ ಅಂತ ಹೇಳಿದ್ರೆ ಅವರಿಗೆ ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಈ ಫ್ರೇಮಿನೊಳಗೆ ಪೋಳೆಯನ್ನಿಟ್ಟು ಕಟ್ತಾರಲ್ಲ, ಆಗ ಈ ಫ್ರೇಮಿಗೆ ಈ ಪೋಳೆ ಸೆಟ್ ಆಗುವ ರೀತಿಯಲ್ಲಿ ಸ್ವಲ್ಪ ಸೈಡಿನಿಂದ ಕಟ್ ಮಾಡಿ ಕಟ್ಟಿಕೊಳ್ತಾ ಇದ್ದಾರೆ ನೋಡಿ. ಇದೀಗ ಫ್ರೇಮಿಗೆ ಎಲ್ಲ ಪೋಳೆಗಳನ್ನು ಕಟ್ಟಿ ಆಯಿತು, ಎರಡಕ್ಕೆ ಕೂಡ ಕಟ್ಟಿದ್ದಾರೆ. ಇನ್ನೀಗ ಏನಿದ್ರು ಕೂಡ ಜೇನಿನ ಹುಳಗಳಿದೆಯಲ್ಲ, ಕೂಟ ಇದೆಯಲ್ಲ, ಅದನ್ನು ಇದಕ್ಕೆ ಹಾಕುವಂಥದ್ದು, ತಂದು ಇದರಲ್ಲಿ ಮೆಲ್ಲ ಕೂತೊಳಿಸುವಂಥದ್ದು. ನಾನು ಆಗಲೇ ಹೇಳಿದಲ್ಲ ಈ ಒಂದು ಶುಭ್ರವಾದಂತಹ ಬಟ್ಟೆ ಬೇಕು ಅಂತೇಳಿ. ಅದು ಯಾಕೆಂತ ಹೇಳಿದರೆ ಈಗ ಜೇನಿನ ಕೂಟವನ್ನು ತಂದು ಇದಕ್ಕೆ ಹಾಕ್ತಾರಲ್ಲ, ಆಗ ತಕ್ಷಣಕ್ಕೆ ಈ ಬಟ್ಟೆಯನ್ನು ಹೀಗೆ ಮುಚ್ಚಿಕೊಳ್ಳುವುದು. ಇದರ ಮೇಲಿನ ಮುಚ್ಚಳವನ್ನು ಮುಚ್ಚೋದು ಕಷ್ಟ. ಅದಕ್ಕೋಸ್ಕರ ಹೀಗಿರುವಂಥ ಒಂದು ವ್ಯವಸ್ಥೆ. ಹುಳಗಳನ್ನು ಈಗ ತೆಗಿತಾ ಇದ್ದಾರೆ. ನೋಡಿ, ತುಂಬ ನಾಜೂಕಾಗಿ ತಂದು ಇದಕ್ಕೆ ಹಾಕ್ತಾ ಇದ್ದಾರೆ. ಈಗ ರಾಣಿ ಹುಳ ಬರಲಿಲ್ಲ ಇದರಲ್ಲಿ. ಬಂದಿರ್ಬೋದು, ಬರದಿರ್ಬೋದು. ಈಗ ರಾಣಿ ಹುಳ ಇದಕ್ಕೆ ಬಂದಿರಲೂಬಹುದು, ಬರದಿರಲೂಬಹುದು. ಈಗ ಅವರು ಇನ್ನೂ ಕೂಡ ಜೇನು ಹುಳಗಳಿದೆಯಲ್ಲ, ಅದನ್ನು ತರ್ತಾ ಇದ್ದಾರೆ ನೋಡಿ. ನಮಗೀಗ ರಾಣಿ ಹುಳವನ್ನು ಅಷ್ಟು ಈಸಿಯಾಗಿ ಐಡೆಂಟಿಫೈ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂತ ಹೇಳಿದರೆ ಅದು ಅಲ್ಲಿ ಕಾಣುವುದಿಲ್ಲ ನೋಡಿ ಹಾಗೆ. ಸೊ ಮೇ ಬಿ ಇದು ಬಂದಿರ್ಬೋದು, ಬರದೇ ಇರ್ಬೋದು. ಬಂದರೆ ಈಗ ಸ್ವಲ್ಪ ಹೊತ್ತಲ್ಲಿ ಅಲ್ಲಿರುವಂಥದ್ದು ಎಲ್ಲ ಬಂದು ಪೆಟ್ಟಿಗೆಯಲ್ಲಿ ಬಂದು ಕೂಡ್ತದೆ. ಆದಷ್ಟು ಅದಕ್ಕೆ ನೋವು ಮಾಡದ ಹಾಗೆ ನಾವು ಅದನ್ನು ತಂದು ಹಾಕಬೇಕು. ಈಗ ನಾವು ಅದೇನು ಇದು ತಂದಿರೋ ಉದ್ದೇಶ ಏನೋ ಹೊಗೆ ಹಾಕೋ ಉದ್ದೇಶ ಏನಂತ ಹೇಳಿದರೆ, ಇವಾಗ ಅಲ್ಲಿ ಅವ್ರು ತೆಗಿತಿದ್ದಾರಲ್ಲ, ತೆಗಿತಿರುವಾಗ ಅದು ಅದರೊಳಗೆ ಇನ್ನೂ ತುಂಬ ಸ್ಪೇಸ್ ಇದ್ದರೆ ನೊಣ ತುಂಬ ಆಚೆ ಹೋಗೋ ಚಾನ್ಸಸ್ ಇರ್ತದೆ. ಆವಾಗ ಅದು ಹೊರಗೆ ಬರಲಿ ಅನ್ನೋ ಇಂಟೆನ್ಷನಿಗೋಸ್ಕರ ಅದು ನಾವು ಹಾಕುವಂಥದ್ದು. ಇವಾಗ ಅವರು ಈಗ ತಂದು ಹಾಕೋದ್ರಲ್ಲಿ ಹೆಚ್ಚು ಇರುವಂಥದ್ದು ಅದು ವರ್ಕ್ ಮಾಡುವಂಥದ್ದು. ನಾವು ಯೂಶ್ವಲಾಗಿ ಹೆಣ್ಣು ನೊಣ ಅಂತ ಹೇಳ್ತಾರೆ. ತುಂಬ ಇರುವಂಥದ್ದೇ ಅದೇ. ಯಾಕೆ ಅಂತ ಹೇಳಿದರೆ ಕೆಲಸ ಮಾಡೋದು ಅದು ಮಾತ್ರ, ಮತ್ತು ಗಂಡು, ಅದಾದಮೇಲೆ ರಾಣಿ, ಒಟ್ಟು 3 ವಿಧ ಇರ್ತದೆ ಇದರಲ್ಲಿ. ಗಂಡು ಕೆಲಸ ಮಾಡೋದಿಲ್ಲ, ಹೆಣ್ಣು ಯಾವತ್ತೂ ಕೆಲಸ ಮಾಡುವಂಥದ್ದು. ನೋಡಿ, ಈಗ ಇದಕ್ಕೆ ಒಂದು ಲೈಟಾಗಿ ಸ್ವಲ್ಪ ಹೊಗೆ ಹಾಕ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಆ ಹುಳಗಳು ಸ್ವಲ್ಪ ಒಳಗೆ ಹೋಗಿ ಕೂತ್ಕೊಂಡಿದೆ, ಅದು ಹೊರಗೆ ಬರಲಿಕ್ಕೆ ಬೇಕಾಗಿ. ನೋಡಿ, ಲೈಟಾಗಿ ಹೊಗೆ ಹಾಕುವಾಗ ಹೊಗೆಯ ಒಳಗೆ ಹೋಗ್ತಾ ಇದ್ದಾಗೆ ಆ ಹುಳಗಳೆಲ್ಲ ಹೊರಗೆ ಬರ್ತದೆ ನೋಡಿ. ಇದಕ್ಕೀಗ ಹೊಗೆ ಹಾಕದೆ ಕೂಡ ಮಾಡ್ಬೋದಂತೆ. ಹೊಗೆ ಹಾಕದೆ ಮಾಡೋದು ಹೇಗೆ ಅಂತ ಹೇಳಿದರೆ, ಇಲ್ಲದ್ರೆ ಈ ಹೊರಗೆ ಸೈಡಲ್ಲಿರುವಂತಹ ಮಣ್ಣನ್ನೆಲ್ಲ ತೆಗೆದು ಅಕ್ಕಿ ತೆಗೆದು ಆ ಹುಳಗಳನ್ನು ತೆಗಿಬೇಕಷ್ಟೇ. ಹಾಗಾಗಿ ಅದು ತೆಗೆಯೋದು ಅಂತ ಹೇಳಿದ್ರೆ ಸ್ವಲ್ಪ ಕೆಲಸ ಜಾಸ್ತಿ ಆಗ್ತದಲ್ಲ, ಅದಕ್ಕೆ ಬೇಕಾಗಿ ಸ್ವಲ್ಪ ಹೊಗೆ ಹಾಕಿದರೆ ಆ ಹುಳಗಳೇ ಹೊರಗೆ ಬರ್ತದೆ ಅಂತ ಹೇಳುವಂಥ ಕಾರಣಕ್ಕೋಸ್ಕರ ಸ್ವಲ್ಪ ಹೊಗೆ ಹಾಕಿಕೊಳ್ತಾ ಇದ್ದಾರೆ.
ನೋಡಿ ಈಗ ಹುಳಗಳೆಲ್ಲ ಪೆಟ್ಟಿಗೆ ಬಂದು ಕೂತ್ಕೊಳ್ತಾ ಇದೆ. ಹೆಚ್ಚಿನ ಅಂಶ ಈ ರಾಣಿ ಹುಳ ಇದೆಲ್ಲ ಅದು ಪೆಟ್ಟಿಗೆ ಒಳಗೆ ಬಂದು ಕೂತಿರ್ಬೋದು. ಈಗ ಒಂದು ವೇಳೆ ರಾಣಿ ಹುಳ ಈ ಪೆಟ್ಟಿಗೆ ಒಳಗೆ ಬಂದಿರದಿದ್ದರೆ ಈ ಹುಳಗಳೆಲ್ಲ ಎದ್ದು ಹೋಗಿ ಒಂದು ಅದೇ ಜಾಗದಲ್ಲಿ ಕೂತ್ಕೊಳ್ತದೆ, ಇಲ್ಲದಿದ್ದರೆ ಎಲ್ಲಿಯಾದರೂ ಮರದ ಮೇಲೆ ಕೂತ್ಕೊಳ್ತದೆ ಅಂತ ಇವರು ಹೇಳಿದರು. ಹಾಗೆಲ್ಲಾದರೂ ಒಂದು ವೇಳೆ ಮರದಲ್ಲೆಲ್ಲಾದರೂ ಹೋಗಿ ಕೂತ್ಕೊಂಡ್ರೆ ಇವರು ಮರ ಹತ್ತಿ ಒಂದು ಬೈರಾಸಿನಲ್ಲಿ ಹೀಗೆ ಗೊಂಚಲಿನ ರೀತಿಯಲ್ಲಿ ಕೂತ್ಕೊಂಡಿರ್ತದಂತೆ ಈ ಹುಳಗಳು. ಆ ಬೈರಾಸನ್ನು ಹೋಗಿ ಇಡಿಯಾಗಿ ಹೀಗೆ ಇಡೀ ಕೂಟವನ್ನೇ ಬೈರಾಸಿನಲ್ಲಿ ಹೀಗೆ ತೆಗೆದುಕೊಂಡು ಬಂದು ಪೆಟ್ಟಿಗೆಯಲ್ಲಿ ಕೂತ್ಕೊಳಿಸ್ತಾರಂತೆ. ಇವಾಗ ಸಾಮಾನ್ಯವಾಗಿ ಜೇನು ಹುಳ ಕಚ್ಚಿದ್ರೆ ಏನಾಗ್ತದೆ ಅಂತ ಹೇಳಿದರೆ ಅದರ ಮುಳ್ಳೊಂದು ಇರ್ತದೆ, ಅದು ಬಂದು ಕೈಯಲ್ಲಿ ಏನು ಕಚ್ಚಿದ ಜಾಗದಲ್ಲಿ ಇರ್ತದೆ. ಅದನ್ನು ತೆಗಿಬೇಕು. ತೆಗೆದು ಈಗ ಸದ್ಯಕ್ಕಿರೋ ಮದ್ದು ಅಂತ ಹೇಳಿದರೆ ಏನು ಹನಿ ಉಂಟು ಅದನ್ನೇ ನಾವು ಅದಕ್ಕೆ ಅಪ್ಲೈ ಮಾಡಬೇಕು. ಮತ್ತು ನಾಜೂಕಾಗಿ ಹ್ಯಾಂಡಲ್ ಮಾಡಬೇಕು. ಯಾಕೆಂತ ಹೇಳಿದರೆ ಅದು ಕಚ್ಚಿದ ತಕ್ಷಣ ಒಂದು ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದು ಇತರ ನೊಣಗಳಿಗೆ ಕೂಡ ಗೊತ್ತಾಗ್ತದೆ ಇಲ್ಲೇನೋ ಸಮಸ್ಯೆ ಆಗ್ತಿದೆ ಅಂತ. ಆವಾಗ ಬೇರೆ ನೊಣ ಕೂಡ ಅಟ್ಯಾಕ್ ಮಾಡುವಂಥ ಚಾನ್ಸಸ್ ಇರ್ತದೆ. ಅದಕ್ಕೆ ತುಂಬ ಕೇರ್ಫುಲ್ಲಾಗಿ ಅದಕ್ಕೆ ನೋವಾಗದ ರೀತಿಯಲ್ಲಿ ನಾವು ಅದನ್ನು ತೆಗಿಬೇಕು. ಇವಾಗ ಒಂದು ವೇಳೆ ಕೈಯಲ್ಲಿ ಈಗ ನೋಡಿ, ಈಗ ನನ್ನ ಕೈಯಲ್ಲಿ ಬಂದು ಕೂತಿದೆ, ನಾನು ಅದನ್ನು ಕೂತಿದೆ ಅಂತೇಳಿ ಹೊಡಿಬಾರ್ದು. ಅದಷ್ಟಕ್ಕೆ ಹೋಗ್ತದೆ, ಮೆಲ್ಲ ನಾಜೂಕಾಗಿ ಹೀಗೆ ತೆಗಿಬೇಕು. ನೋಡಿ ಇಲ್ಲಿ ಇವಾಗ ಏನಾಗಿದೆ ಅಂತ ಹೇಳಿದರೆ ಪೆಟ್ಟಿಗೆಯಲ್ಲಿ ಕೂತಿಲ್ಲ ಅಂತ ಕಾಣ್ತದೆ. ನೋಡಿ ಇಲ್ಲಿ ಕೂರಲಿಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ನಾವು ಇಲ್ಲೇ ರಾಣಿಯನ್ನು ಐಡೆಂಟಿಫೈ ಮಾಡಿದರೆ ಇಮಿಡಿಯೇಟ್ ತೊಗೊಂಡೋಗಿ ಹಾಕ್ಬೋದು. ನಮಗೆ ಮತ್ತೆ ಇದರಲ್ಲಿ ಈಸಿ ಆಗಿದ್ದಂತ ಏನಂತ ಹೇಳಿದರೆ ಇಲ್ಲಿ ಕೂತ್ರಿಂದ ನಮಗೆ ಕೈಗೆ ತಾಗ್ತದೆ, ಈಸಿಯಾಗಿ ನಾವು ಅಗೇನ್ ಅದನ್ನು ತಗೊಂಡೋಗಿ ಹಾಕ್ಬೋದು. ಅದು ಬೇರೆ ಕಡೆ ಹೈಟಲ್ಲಿ ಕೂತ್ರೆ ತುಂಬ ಕಷ್ಟ ಆಗ್ತದೆ. ನೋಡಿ ನನಗೆ ಇವಾಗ ಇಲ್ಲಿ ಕಚ್ಚಿದೆ, ನೋಡಿ ಅದರ ಆಣಿ ಅನ್ನೋದು ಬಿಟ್ಟು ಹೋಗಿದೆ. ಸೊ ಇವಾಗ ನಾವು ಅದನ್ನು ರಿಮೂವ್ ಮಾಡಬೇಕು. ಯಾವತ್ತೊಮ್ಮೆ ಕಚ್ಚಿದ ನೊಣ ಮತ್ತು ಅದು ಸಾಯ್ತದೆ ಅಂತ ಹೇಳ್ತಾರೆ. ಸೊ ಇನ್ನು ಅದಕ್ಕೆ ನಾನು ಮದ್ದು ಅಂತ ಹೇಳಿದರೆ ಹನಿಯನ್ನು ಸ್ವಲ್ಪ ಅಪ್ಲೈ ಮಾಡಿದರೆ ಆಯಿತು. ಸ್ವಲ್ಪ ತೆಗೆದು ದಪ್ಪ ಆಗೋ ಚಾನ್ಸಸ್ ಇರ್ತದೆ. ಇವಾಗ ನಮಗೆಲ್ಲ ಒಂದೆಲ್ಲ ಕಚ್ಚಿದರೆ ಏನಾಗೋದಿಲ್ಲ, ಚಿಕ್ಕ ಮಕ್ಕಳಿಗೆಲ್ಲ ಒಂದು 10 ಕಚ್ಚಿದರೆ ತುಂಬ, ಇವಾಗ ಒಂದು ನನಗೆಲ್ಲ ಒಂದು 4-5 ಕಚ್ಚಿದರೆ ಫೀವರ್ ಬರ್ತದೆ. ಕೆಲವರಿಗೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇರ್ತದೆ. ಮತ್ತು ಕೆಲವರಿಗೆ ಮಕ್ಕಳಿಗೆಲ್ಲ ಒಂದು 10 ಕಚ್ಚಿದರೆ ಜೀವಕ್ಕೆ ಅಪಾಯ ಉಂಟು. ಯಾಕೆಂತೇಳಿ ಕಿಡ್ನಿಗೆ ತುಂಬ ಎಫೆಕ್ಟ್ ಆಗ್ತದೆ ಅಂತ ಹೇಳ್ತಾರೆ. ನೋಡಿ ಅವರೇ ಹೇಳಿದರು ರಾಣಿ ಪೆಟ್ಟಿಗೆ ಬರಲಿಲ್ಲ ಅಂತೇಳಿ. ಯಾಕೆಂತ ಹೇಳಿದ್ರೆ ಎಲ್ಲ ಹುಳಗಳೆಲ್ಲ ಹೋಗಿದೆ. ಅಲ್ಲಿ ಒಂದು ಮರದಲ್ಲಿ ಸ್ವಲ್ಪ ಕೂತ್ಕೊಂಡಿದೆ, ಮತ್ತು ಈಗ ತೆಗೆದ ಜಾಗದಲ್ಲಿ ಸ್ವಲ್ಪ ಕೂತ್ಕೊಂಡಿದೆ. ಪೆಟ್ಟಿಗೆಯಲ್ಲಿ ಇರುವಂತಹ ಹುಳಗಳು ಕೂಡ ಹೊರಗೆ ಬರ್ತಾ ಉಂಟು. ನೋಡಿ ಈಗ ಹೆಚ್ಚಿನ ಜೇನು ಹುಳಗಳೆಲ್ಲ ಬಂದು ಇದರಲ್ಲಿ ಕೂತ್ಕೊಂಡಿದೆ ಮರದಲ್ಲಿ. ಸೊ ಇಲ್ಲಿ ರಾಣಿ ಇರೋ ಪಾಸಿಬಿಲಿಟೀಸ್ ಜಾಸ್ತಿ ಇದೆ. ಸೊ ಇಲ್ಲೇ ಇದೆ ಅಂತ ಅನಿಸ್ತದೆ. ಯಾಕೆಂತ ಹೇಳಿದರೆ ಪೆಟ್ಟಿಗೆ ಕೂಡ ಹೋಗಲಿಲ್ಲ, ಅಲ್ಲಿಂದ ಎಲ್ಲ ಇಲ್ಲಿಗೆ ಬಂದಿದೆ ಅಲ್ಲ. ಸೊ ಇದರಲ್ಲಿ ನಮಗೆ ಇವಾಗ ಈ ರಾಣಿಯನ್ನು ಫೈಂಡ್ ಔಟ್ ಮಾಡಿ ಪರ್ಟಿಕ್ಯುಲರ್ ರಾಣಿಯನ್ನು ಹಿಡ್ಕೊಂಡೋಗಿ ಹಾಕಬೇಕು. ಅದು ತುಂಬ ಕಷ್ಟ. ಯಾಕೆಂತ ಹೇಳಿದರೆ ರಾಣಿ ಒಂದು ಸ್ವಲ್ಪ ಸಿಗುವಂಥದ್ದು ಕಷ್ಟ. ಸೊ ಇವಾಗ ನೆಕ್ಸ್ಟ್ ಮೆಥಡ್ ಬಲ್ಕಾಗಿ ಎಲ್ಲವನ್ನು ಹಿಡ್ಕೊಂಡು ಹೋಗಿ ಪೆಟ್ಟಿಗೆ ಹಾಕುವಾಗ ಅದರಲ್ಲಿ ಬಂದರೆ ಎಲ್ಲ ನೊಣಗಳು ಅಲ್ಲಿಗೆ ಬಂದು ಕೂರ್ತದೆ. ಎಕ್ಕಲಿಕ್ಕೆ ಬೇಕಾಗಿ ಸ್ವಲ್ಪ ಎತ್ತರದಲ್ಲಿ ನಿಲ್ಲಿಕ್ಕೆ ಬೇಕಾಗಿ ಒಂದು ಗೆಲ್ಲನ್ನು ಕಡಿದುಕೊಳ್ತಾ ಇದ್ದಾರೆ. ನೋಡಿ ಜೇನಿನ ಕೂಟ ಉಂಟಲ್ಲ, ಅದು ಇವರಿಗೆ ಕೈಗೆ ಎಟಕುವುದಿಲ್ಲ. ಅದಕ್ಕೆ ಬೇಕಾಗಿ ಒಂದು ಮರದ ಒಂದು ಪೀಸನ್ನು ಕಟ್ ಮಾಡಿ ತಂದು ಹೀಗೆ ಇಟ್ಟಿದ್ದಾರೆ. ಇನ್ನೀಗ ಇದರ ಮೇಲೆ ಹತ್ತಿ ಆ ಬಟ್ಟೆ ನಾನು ಹೇಳಿದೆ ಅಲ್ಲ, ಶುಚಿಯಾದ ಬಟ್ಟೆ, ಆ ಬಟ್ಟೆಯಲ್ಲಿ ಹಿಡಿಯುವಂಥದ್ದು. ಇದನ್ನು ಒಲಿಯುವ ದಲ ಒಂದು ಒಲಿ ಅನ್ನಕ್ಕೆ ದಲ ಒಂದು ಆಯ್ತಾ ನೀಟ ಪೋಪುನ ಇಂಚಿ ಪೋಪುನದಿಲ್ಲ ಅಲ್ಪಡ್ದು ಮಲ್ಪ ಇಪ್ಪೋಲನ್ನ ಉದ್ದಡ ಪೋಪುನ ಅಪ್ಪಕ್ಕೆ ರಂಜಿರು ಜಾಸ್ತಿ ವೈಬ್ರೇಷನ್ ಮಲ್ಪ ಅಲ್ಲಿ ಫೋನಾಗ. ನೋಡಿ ರಾಣಿ ಉಂಟು ಅಂತೇಳಿ ನಾನು ಇದರಲ್ಲಿ ನೋಡ್ತಾ ಇದ್ದೇನೆ. ಅವರು ಕಾಣ್ತದೆ ಅಂತ ನೋಡಿ ಅಂತ ಹೇಳಿದ್ರು ಒಮ್ಮೆ. ಮೂಲದಿತ್ತೇನೆ ವಿತ್ತೆ ವಿತ್ತೆತ್ತದ ದಿಪ್ಪ ತೆಪ್ಪೆ ಅವ ರಂಜಿ ತೆಪ್ಪೆ. ಹಾಂ ಹಾಂ ಏನು ಕೈ ಬಿಡುತ್ತೆ ಅವ. ಹಾಂ ಮತ್ತೊಂದೆ ನೋಡಿ ಈಗ ಹುಳಗಳನ್ನು ಹಿಡಿತಾ ಇದ್ದಾರೆ ಬಟ್ಟೆಯಲ್ಲಿ. ನೋಡಿ ಅದನ್ನು ಪೆಟ್ಟಿಗೆ ಹಾಕಿದ್ರು. ಇದಪ್ಪಲೋ ಸ್ವಲ್ಪ ಅರ್ಧ ಅರ್ಧ ಹಚ್ಚಿದೆ ನೋಡಿ ಮುಖಕ್ಕೆ ಅಂತ ಬಂತು ನೋಡಿ.
ನೋಡಿ ಸಾಧಾರಣ ಹೆಚ್ಚಿನ ಹುಳಗಳನ್ನೆಲ್ಲ ತಂದು ಪೆಟ್ಟಿಗಳಿಗೆ ಹಾಕಿ ಆಗಿದೆ. ಹೆಚ್ಚಿನ ಅಂಶ ರಾಣಿ ಹುಳ ಇದರೊಳಗೆ ಬಂದಿರ್ಬೋದು. ಇಲ್ಲಿರುವ ಹುಳಗಳೀಗ ರಾಣಿ ಇಲ್ಲಿಂಟು ಅಂತ ಹುಡುಕುತ್ತಾ ಉಂಟು. ಯಾಕೆ ಸ್ವಲ್ಪ ಕನ್ಫ್ಯೂಷನ್ ಆಗಿದೆ ಕಾಣ್ತದೆ. ಇಲ್ಲಿ ಒಂದು ಸ್ವಲ್ಪ ಕೆಲವು ಹುಳಗಳೆಲ್ಲ ಎದ್ದು ಹೋಗ್ತಾ ಉಂಟು, ಕೆಲವೆಲ್ಲ ಇಲ್ಲಿ ಹುಡುಕುತ್ತಾ ಇದೆ. ನೋಡಿ ಜೇನು ಹುಳಗಳೆಲ್ಲ ರಾಣಿಯನ್ನು ಹುಡುಕಿಕೊಂಡು ಪೆಟ್ಟಿಗೆ ಹತ್ರ ಬರ್ತಾ ಇದೆ. ನೋಡಿ ರಾಣಿ ಹುಳ ಈಗ ಈ ಪೆಟ್ಟಿಗೆಯೊಳಗೆ ಬಂದಾಗಿದೆ. ಈಗ ಕೆಲವು ಸ್ವಲ್ಪ ಹುಳಗಳು ಆಗ ತೆಗೆದ ಜಾಗದಲ್ಲಿ ಮತ್ತು ಸ್ವಲ್ಪ ಮರದಲ್ಲಿ ಬಾಕಿಯಾಗಿದೆ. ಹಾಗೆ ಅದೆಲ್ಲ ಬಂದು ಕೂತ್ಕೊಳ್ಳಿಕ್ಕೆ ಬೇಕಾಗಿ ಒಂದು ಅರ್ಧ ಗಂಟೆ ಇಲ್ಲೇ ಇಡುವಂಥದ್ದು. ಈಗ ಈ ಪೆಟ್ಟಿಗೆಯನ್ನು ಇಲ್ಲೇ ಇಟ್ಟು ಹೋಗ್ತೇವೆ. ಮತ್ತೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕಳೆದ ಮೇಲೆ ಬಂದು ಈ ಪೆಟ್ಟಿಗೆಯನ್ನು ತಗೊಂಡು ಹೋಗಿ ಒಂದು ಮಾಡಿಟ್ಟ ಜಾಗದಲ್ಲಿ ಇಟ್ಟುಕೊಳ್ಳೋದು. ನಾವೀಗ ಅಲ್ಲಿ ತುಂಬಿಸಿದಂಥ ಪೆಟ್ಟಿಗೆ ಉಂಟಲ್ಲ, ಜೇನಿನ ಪೆಟ್ಟಿಗೆ, ಅದನ್ನು ನಾವು ಇಲ್ಲಿಗೆ ತಗೊಂಡು ಬರಲಿಲ್ಲ, ಅದನ್ನು ಅಲ್ಲಿ ಇಟ್ಟಿದ್ದೇವೆ. ಯಾಕೆಂತ ಹೇಳಿದರೆ ಹುಳಗಳೆಲ್ಲ ಹೊರಗಿತ್ತಲ್ಲ, ಅದನ್ನೆಲ್ಲ ಬಂದು ಕೂತ್ಕೊಳ್ಳಿ ಅಂತೇಳಿ. ಮತ್ತು ಈಗ ಎಲ್ಲಿಯಾದರೂ ಕೂತ್ಕೊಂಡಿದ್ರೆ ಈಗಲೇ ತರ್ಬೋದಿತ್ತು. ಅದು ಈಗ ಸ್ವಲ್ಪ ಹೊರಗಿರೋ ಕಾರಣ ಅದನ್ನು ನಾಳೆ ಬೆಳಿಗ್ಗೆ ತರುವಂತೆ ಅಲ್ಲಿ ಬಿಟ್ಟು ಬಂದಿದ್ದೇವೆ. ಹಾಗೆ ತಂದ ಮೇಲೆ ಹಾಗೆ ಪೆಟ್ಟಿಗೆಯನ್ನು ತಗೊಂಡು ಬಂದರೆ ಎಲ್ಲ ಕೂತ ಮೇಲೆ ಪೆಟ್ಟಿಗೆಯನ್ನು ತಗೊಂಡು ಬಂದರೆ ಈ ರೀತಿಯಾಗಿ ನಾವು ಅದನ್ನು ಇಟ್ಟುಕೊಳ್ತೇವೆ. ಅಂತೇಳಿ ನಾವೇನು ಮಾಡಿದ್ವಿ ಅಂತೇಳಿದರೆ ಇಲ್ಲಿ ಈ ಡ್ರಮ್ ಅನ್ನು ಈ ಥರ ಇಟ್ಟು ಅದರ ಮೇಲೆ ಇಟ್ಟಿದ್ದೇವೆ. ಆದರೆ ಇಲ್ಲಿ ಇರುವೆ ಬರದಂತೆ ಏನೋ ಆಯಿಲ್ ಹಾಕಿದ್ದೇವೆ. ಯಾಕೆಂತೇಳಿದರೆ ಇರುವೆ ಬರಬಾರ್ದು ಅಂತ. ಸಮ್ಟೈಮ್ ಏನು ಮಾಡ್ತೇವೆ ಅಂತೇಳಿದರೆ ನೀರು ನಿಲ್ಲಕ್ಕೆ ಏನಾದರೂ ಡ್ರಮ್ ಅಥವಾ ಚಿಕ್ಕದಾಗಿ ಸಿಮೆಂಟ್ನಲ್ಲಿ ನೀರು ನಿಲ್ಲುವಾಗೆ ಮಾಡಿ, ಯಾಕೆಂತೇಳಿ ಇರುವೆ ಇದಕ್ಕೆ ಬರುವುದಿಲ್ಲ. ಸಾಮಾನ್ಯವಾಗಿ ಜೇನು ಪೆಟ್ಟಿಗೆಗೆ ಇರುವೆ ಅಥವಾ ಬೇರೆ ಈ ಥರ ಏನು ಬೇರೆ ಕೀಟಗಳು ಬಂದು ಅಟ್ಯಾಕ್ ಮಾಡೋ ಚಾನ್ಸಸ್ ಇರ್ತದೆ. ಕೆಲವು ಕಡೆಯಲ್ಲಿ ಕರಡಿ ಮತ್ತು ಮಂಗಗಳು ಬಂದೆಲ್ಲ ಅಟ್ಯಾಕ್ ಮಾಡೋ ಚಾನ್ಸಸ್ ಇರ್ತದೆ. ಸೊ ಅದಕ್ಕೆ ಏನೋ ಎಲ್ಲ ಪ್ರಿಕಾಷನ್ ನಾವು ತಗೊಳ್ಬೇಕು. ಅದನ್ನು ತಗೊಂಡು ಈ ರೀತಿ ಇನ್ಸ್ಟಾಲ್ ಮಾಡುವಂಥದ್ದು. ಈ ಥರ ಇನ್ನು ಈಗ ಮಳೆಗಾಲದಲ್ಲಿ ನಾವು ಇದಕ್ಕೆ ಪ್ಲಾಸ್ಟಿಕ್ ಎಲ್ಲ ಹಾಕ್ತೇವೆ, ಯಾಕೆಂತ ಹೇಳಿದರೆ ನೀರು ಹೋಗಬಾರ್ದು ಅಂತ. ಈ ಜೇನಿನ ಕೃಷಿಯ ಬಗ್ಗೆ ಇನ್ನೂ ಕೂಡ ತುಂಬ ಮಾಹಿತಿ ಉಂಟು. ಈಗ ನಾವು ಪೆಟ್ಟಿಗೆಯಲ್ಲಿ ಸಂಗ್ರಹ ಮಾಡಿ ತಕೊಂಡು ಬರೋಲ್ಲರಿಗೆ ಹೇಳಿದ್ದೇವೆ. ಇನ್ನು ಈ ಜೇನನ್ನು ಪೆಟ್ಟಿಗೆಯಿಂದ ತೆಗೆಯುವುದು ಹೇಗೆ, ಅದನ್ನು ಶೇಖರಿಸಿಡುವುದು ಹೇಗೆ ಅಂತ ಹೇಳಿ ಎಲ್ಲ ಇನ್ನೊಂದು ವಿಡಿಯೋದಲ್ಲಿ ನಾನು ಬರ್ತೇನೆ. ಈಗ ಇನ್ನೊಂದು ಮಾಹಿತಿ ಅಂತ ಹೇಳಿದರೆ, ಈ ಜೇನು ಕುಟ್ಟದಲ್ಲ, ಒಂದೆಲ್ಲ ಕುಟ್ಟಿದ್ರೆ ಅಂತ ಆಗೋದಿಲ್ಲ. ಈಗ ಒಂದಕ್ಕಿಂತ ಹೆಚ್ಚು ಕುಟ್ಟಿದ್ದು ಅಂತ ಹೇಳಿದರೆ ಅದಕ್ಕೆ ತಕ್ಷಣಕ್ಕಿರೋ ಪರಿಹಾರ ಅಂತ ಹೇಳಿದರೆ ಜೇನನ್ನು ತೆಗೆದು ಸ್ವಲ್ಪ ಹಚ್ಚು, ಆ ಕುಟ್ಟಿದ ಜಾಗಕ್ಕೆ ಸ್ವಲ್ಪ ಹಚ್ಚುವಂಥದ್ದು. ಇನ್ನೊಂದು ಒಂದಕ್ಕಿಂತ ಹೆಚ್ಚು ಕುಟ್ಟಿದೆ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಬೊಂಡ ಕುಡಿಯುವಂಥದ್ದು. ನಂಗೊಂದು 2 ಕುಟ್ಟಿದೆ, ಇವರು ಜೇನು ತೆಗೆದವರಿಗೆ ಒಂದು 5 ಕುಟ್ಟಿದೆ, ಅವನಿಗೆ ಕೂಡ ಹಾಗೆ 5 ಕುಟ್ಟಿದೆ, ಕ್ಯಾಮರಾಮ್ಯಾನಿಗೆ ಕೂಡ 1-2 ಕುಟ್ಟಿದೆ. ಈಗ ನಾವು ಬೊಂಡ ಕುಡಿತಾ ಇದ್ದೇವೆ. ಜೇನು ಕುಟ್ಟಿಸಿಕೊಂಡದಕ್ಕೆ ಒಂದು ಲೈಕ್ ಒತ್ತಲಿಕ್ಕೆ ಮರಿಬೇಡಿ ಆಯಿತಾ. ಥ್ಯಾಂಕ್ ಯು.